ಭಾಗದಲ್ಲಿ ಕಳೆದ ವರ್ಷ ಅತಿವೃಷ್ಟಿಯಿಂದ ಹಲವು ಮನೆಗಳು ನೆಲಕಚ್ಚಿತ್ತು. ಧಾರವಾಡದಲ್ಲಿ ಕೂಡ ಅನೇಕ ಕುಟುಂಬಗಳು ಮನೆಗಳನ್ನು ಕಳೆದುಕೊಂಡು ಬೇದಿಕೆ ಬಂದಿದ್ದವು. ಆದರೆ ಅದೇ ಮನೆಗಳ ಹಂಚಿಕೆ ವಿಚಾರದಲ್ಲಿ ಧಾರವಾಡದಲ್ಲಿ ಭಾರಿ ಗೋಲ್ಮಾಲ್ ನಡೆದಿರುವ ಆರೋಪ ಈಗ ಕೇಳಿ ಬರುತ್ತಿದೆ. ಕಳೆದ ವರ್ಷ ಜೂನ್ ಜುಲೈ ಹಾಗೂ ಆಗಸ್ಟ್ ತಿಂಗಳಲ್ಲಿ ಸುರಿದ ಭಾರಿ ಮಳೆಯಿಂದಾಗಿ ಧಾರವಾಡ ತಾಲೂಕಿನ ಮಂಗಳಗಟ್ಟಿ ಕುರುಬಗಟ್ಟಿ ಯಾದವಾಡ ಲಕ್ಮಾಪುರ ಗ್ರಾಮದಲ್ಲಿ ಮನೆಗಳು ಬಿದ್ದು ಹೋಗಿದ್ದವು. ಹಾಗೆ ಬಿದ್ದು ಹೋದ ಸಂತ್ರಸ್ತರಿಗೆ ಈಗ ಮನೆಗಳ ಹಂಚಿಕೆ ನಡೆದಿತ್ತು. ಇದರಲ್ಲಿ ಅಧಿಕಾರಿಗಳಿಗೆ ಹಣ ನೀಡಿದವರಿಗೆ ಮಾತ್ರ ಮನೆ ಹಂಚಿಕೆ ಅಂತ ಈ ಕುರಿತು ಶಾಸಕ ಅಮೃತೇಸಾಯಿ ಅಧಿಕಾರಿಗಳೊಂದಿಗೆ ನಗರದ ಪ್ರವಾಸಿ ಮಂದಿರದಲ್ಲಿ ಡೋರ್ ಲಾಕ್ ಮಾಡಿ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಎಬಿಸಿ ಗ್ರೇಡ್ ಬದಲಾವಣೆ ಮಾಡಲು ಹೇಳಿದ್ರು, ನೀವು ಯಾಕೆ ಅದನ್ನ ಬದಲಾವಣೆ ಮಾಡಿದ್ದೀರಿ ಎಂದು ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡ್ರು ಎನ್ನಲಾಗುತ್ತೆ. ಇದರ ಮಧ್ಯೆಯೂ ಎಂಎಲ್ಎ ಆಪ್ತನು ಸತ್ಯ ಹೇಳ್ರಿ ಸತ್ಯ ಹೇಳ್ರಿ ಎಂದು ಅಧಿಕಾರಿಗಳಿಗೆ ಕೇಳಿದ್ದಾರೆ. ವಿಡಿಯೋ ನಮಗೆ ಲಭ್ಯವಾಗಿದೆ. ತಹಸೀಲ್ದಾರ್ ಕಚೇರಿಯಿಂದ ಸಂತ್ರಸ್ತರ ಫೈಲ್ಗಳನ್ನ ಸರ್ಕ್ಯೂಟ್ ಹೌಸ್ಗೆ ತರಿಸಿಕೊಂಡು ಶಾಸಕರು ಪರಿಶೀಲನೆ ನಡೆಸಿ ಅಧಿಕಾರಿಗಳಿಗೆ ಫುಲ್ ಕ್ಲಾಸ್ ತೆಗೆದುಕೊಂಡ್ರು. ಯಾರು ಚೇಂಜ್ ಮಾಡಿಸಿದ್ರು ಇಂತ ಮಾಡಿದ್ರಿಂತ ಈಗ